वेलकम टू मैथ्स सॉल्यूशंस इवतु इंपॉर्टेंट टॉपिक हेतनी डिफरेंस बिटवीन दि इन सेंटर सर्कम सेंटर सेंट्रॉयड एंड आर्थो सेंटर इले इन सेंटर अंदर एनु हागिद्रे वन ट्रायंगल इरुत्ते ट्रायंगल ए बी सी इन सेंटर अंत हेळ्तीवि इन सेंटर अंदर ई वंदु त्रिभुजद ओळगडे वृत्त ಬಾಹುಗಳು ತ್ರಿಭುಜದ ಬಾಹುಗಳಿಗೆ ವೃತ್ತ ಏನಾಗಿರುತ್ತೆ ಸ್ಪರ್ಶಕ ಬಾಹುಗಳು ವೃತ್ತದ ಸ್ಪರ್ಶಕಗಳಾಗಿರ್ತವೆ ಈ ಒಂದು ಸೆಂಟರ್ ಪಾಯಿಂಟಿಗೆ ನಾವು ಇನ್ ಸೆಂಟರ್ ಅಂತ ಹೇಳ್ತೀವಿ ಹಾಗಿದ್ರೆ ಟ್ರಯಾಂಗಲ್ ಎ ಬಿ ಸಿ ಇದಕ್ಕೆ ತ್ರಿಭುಜದ ಒಳಗಡೆ ವೃತ್ತ ಬಂದರೆ ಇದಕ್ಕೆ ಇನ್ ಸರ್ಕಲ್ ಅಂತ ಹೇಳ್ತೀವಿ ಈ ಒಂದು ಸೆಂಟರ್ ಪಾಯಿಂಟಿಗೆ ನಾವು ಇನ್ ಸೆಂಟರ್ ಅಂತ ಹೇಳ್ತೀವಿ ಸೆಂಟರ್ ಪಾಯಿಂಟ್ ಐ ಸೆಂಟ್ರ್ ಆಫ್ ದಿ ಸರ್ಕಲ್ ಐ ಅಂತ ಹಾಗಿದ್ರೆ ಇನ್ ಸೆಂಟರ್ ಈ ಸೆಂಟ್ರ್ ಪಾಯಿಂಟ್ ಹೇಗಿರುತ್ತೆ ಅಂದರೆ ಎಂಗಲ್ ಬೈಸೆಕ್ಟರ್ ಎಂಗಲ್ ಬೈಸೆಕ್ಟರ್ ಅಂದರೆ ಎಂಗಲ್ ಬಿ ಎಂಗಲ್ ಬಿಯನ್ನು ಬೈಸೆಕ್ಟ್ ಮಾಡ್ತೀವಲ್ಲ ಈ ಪಾಯಿಂಟು ನೆಕ್ಸ್ಟ್ ಎಂಗಲ್ ಸಿ ಬೈಸೆಕ್ಟರ್ ಆಫ್ ಎಂಗಲ್ ಸಿ ಆ್ಯಂಡ್ ಬೈಸೆಕ್ಟರ್ ಆಫ್ ಎಂಗಲ್ ಎ ಎಂಗಲ್ ಎಯನ್ನು ಬೈಸೆಕ್ಟ್ ಮಾಡಿದರೆ ಅಂದರೆ ಎಂಗಲ್ ಎ ಇಸ್ 60 degrees ಇದ್ದರೆ 30 ಈಕ್ವಲಾಗಿ ಡಿವೈಡ್ ಮಾಡ್ತೀವಲ್ಲ ಅದಕ್ಕೆ ಎಂಗಲ್ ಬೈಸೆಕ್ಟರ್ ಅಂತ ಹೇಳ್ತೀವಿ ಹಾಗಿದ್ರೆ ಎಂಗಲ್ ಬೈಸೆಕ್ಟರ್ ಮಾಡಿದರೆ ಈ ಪಾಯಿಂಟಲ್ಲಿ ಏನು ಮೀಟ್ ಆಗಿದ್ದಾವಲ್ಲ ಈ ಪಾಯಿಂಟ್ಸ್ ಈ ಒಂದು ಲೈನ್ ಸೆಗ್ಮೆಂಟ್ಸ್ ಈ ಒಂದು ಸೆಂಟ್ರ್ ಪಾಯಿಂಟ್ಗೆ ನಾವು ಇನ್ ಸೆಂಟರ್ ಅಂತ ಹೇಳ್ತೀವಿ ನೆಕ್ಸ್ಟು ಸರ್ಕಮ್ ಸೆಂಟರ್ ಸರ್ಕಮ್ ಸೆಂಟರ್ ಅಂದರೆ ಒಂದು ಟ್ರಯಾಂಗಲ್ ಇದೆ ಈ ಒಂದು ಟ್ರಯಾಂಗಲ್ಗೆ ಎ ಬಿ ಸಿ ಈಸ್ ಎ ಟ್ರಯಾಂಗಲ್ ಇಲ್ಲಿ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ಹೇಳ್ತೀವಿ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಈ ನೋಡಿರಿ ಈ ತ್ರಿಭುಜದ ಒಳಗಡೆ ವೃತ್ತ ಐತಿ ಈ ಸರ್ಕಮ್ ಸರ್ಕಲ್ನೊಳಗೆ ಏನಾಗಿರುತ್ತೆ ಅಂದರೆ ತ್ರಿಭುಜದ ಬಿಂದುಗಳು ಏನಿದಾವಲ್ಲ ಇದ್ರ ಮೂಲಕ ಹಾದೋಗುತ್ತಲ್ಲ ಇದಕ್ಕೆ ಸರ್ಕಮ್ ಸರ್ಕಲ್ ಅಂತ ಹೇಳ್ತೀವಿ ಈ ಸರ್ಕಮ್ ಸರ್ಕಲ್ನ ಕೇಂದ್ರ ಬಿಂದು ಯಾವುದಾಗಿರುತ್ತೆ ಇದಕ್ಕೆ ಸರ್ಕಮ್ ಸೆಂಟರ್ ಅಂತ ಹೇಳ್ತೀವಿ ಹಾಗಿದ್ರೆ ಇನ್ ಸೆಂಟರ್ ಅಂದರೆ ವೃತ್ತದ ತ್ರಿಭುಜದ ಒಳಗಡೆ ವೃತ್ತ ಬಂದರೆ ಇನ್ ಸೆಂಟರ್ ಇದು ಸರ್ಕಮ್ ಸೆಂಟರ್ ಅಂದರೆ ತ್ರಿಭುಜದ ಹೊರಗಡೆ ಏನಾಗಿರುತ್ತೆ ಈ ಒಂದು ವರ್ಟೆಕ್ಸ್ ಮೂಲಕ ಹಾದು ಹೋಗೋದಂತ ಪರಿವೃತ್ತ ಅಂತ ಹೇಳ್ತೀವಿ ಇದಕ್ಕೆ ಅಂತರ್ವೃತ್ತ ಅಂತ ಹೇಳ್ತೀವಿ ಹಾಗಿದ್ರೆ ಸರ್ಕಮ್ ಸೆಂಟರ್ ಅಂತ ಹೇಗಿರ್ತೀವಿ ಅಂದರೆ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಈ ಬಿ ಸಿ ಒಂದು ಲೈನ್ ಸೆಗ್ಮೆಂಟ್ಗೆ ಪರ್ಪೆಂಡಿಕ್ಯುಲರ್ ಆಗಿರೋದು ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂದರೆ ಬಿ ಸಿ ಲೈನನ್ನು ಈಕ್ವಲ್ ಆಗಿ ಡಿವೈಡ್ ಆಗಿರುತ್ತೆ ಅದು ಪರ್ಪೆಂಡಿಕ್ಯುಲರ್ಲಿ ಈಕ್ವಲ್ ಆಗಿ ಅಂದರೆ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ಹೇಳ್ತೀವಿ ಸೇಮ್ ಟೈಪು ಎ ಬಿ ಲೈನ್ಗೂ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ನೆಕ್ಸ್ಟು ಎ ಸಿ ಲೈನ್ ಸೆಗ್ಮೆಂಟ್ಗೂ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ಹೇಳ್ತೀವಿ ಈ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಒಂದು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗ್ತಾವಲ್ಲ ಈ ಒಂದು ಸೆಂಟ್ರ್ ಪಾಯಿಂಟಿಗೆ ನಾವು ಸರ್ಕಮ್ ಸೆಂಟರ್ ಅಂತ ಹೇಳ್ತೀವಿ ಹಾಗಿದ್ರೆ ಇವೆರಡಕ್ಕೂ ಡಿಫ್ರೆನ್ಸು ಇನ್ ಸೆಂಟರ್ ಅಂದರೆ ತ್ರಿಭುಜದ ಒಳಗಡೆ ವೃತ್ತ ಬರುತ್ತೆ ಸರ್ಕಮ್ ಸೆಂಟರ್ ಅಂದರೆ ತ್ರಿಭುಜದ ಹೊರಗಡೆ ವೃತ್ತ ಇರುತ್ತೆ ಹಾಗಿದ್ರೆ ಇಲ್ಲಿ ಕೇಂದ್ರೀಕೃತವಾಗಿರೋ ಪಾಯಿಂಟ್ ಯಾವುದು ಇನ್ ಸೆಂಟರ್ ಅಂತ ಹೇಳ್ತೀವಿ ಇವು ಎಂಗಲ್ ಬೈಸೆಕ್ಟರ್ ಆಗಿರೋಂಥ ಒಂದು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿದ್ರೆ ಇದಕ್ಕೆ ಇನ್ ಸೆಂಟರ್ ಅಂತ ಹೇಳ್ತೀವಿ ಇಲ್ಲಿ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಇದು ಎಂಗಲ್ ಬೈಸೆಕ್ಟರ್ ಎಂಗಲನ್ನು ಈಕ್ವಲಾಗಿ ಡಿವೈಡ್ ಮಾಡೋದು ಎಂಗಲ್ ಬೈಸೆಕ್ಟರ್ ಅಂತ ಹೇಳ್ತೀವಿ ಓಕೆ ನೆಕ್ಸ್ಟ್ ಇವೆರಡಕ್ಕೂ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ ನೆಕ್ಸ್ಟು ಸೆಂಟ್ರಾಯ್ಡ್ ಸೆಂಟ್ರಾಯ್ಡ್ ಅಂದರೆ ಒಂದು ತ್ರಿಭುಜ ಇದೆ ಈ ಒಂದು ತ್ರಿಭುಜದ ಎ ಬಿ ಸಿ ಒಂದು ಟ್ರಯಾಂಗಲ್ ಎ ಬಿ ಸಿ ಇದರಲ್ಲಿ ಮೀಡಿಯನ್ ಮೀಡಿಯನ್ ಅಂದರೆ ಎ ಬಿ ಬಿ ಸಿ ಆ್ಯಂಡ್ ಎ ಸಿ ಇದರ ಮೀಡಿಯನ್ ಅಂದರೆ ಮಿಡ್ ಪಾಯಿಂಟ್ ಈಗ ಬಿ ಸಿ ಇಸ್ ಈಕ್ವಲ್ ಟು 6 centimeters ಆದರೆ ಬಿ ಸಿ ಮಿಡ್ ಪಾಯಿಂಟ್ ಯಾವುದು 3 centimeters ಆಗುತ್ತೆ ಈ 3 centimeters ಎಂಗಲ್ ಎದಿಂದ ಜಾಯಿನ್ ಮಾಡ್ತೀವಿ ಮೀಡಿಯನ್ ಅಂತ ಹೇಳ್ತೀವಿ ಅಂದರೆ ಮೀಡಿಯನ್ಸನ್ನು ಮೀಟ್ ಆಗೋದು ಈಗ ಎ ಸಿ ಇಸ್ ಈಕ್ವಲ್ ಟು 5 centimeters ಇದ್ದರೆ 2.5 ಏನಾಗಿರುತ್ತೆ ಇದು ಮಿಡ್ ಪಾಯಿಂಟ್ ಆಗಿರುತ್ತೆ ಈ ಮಿಡ್ ಪಾಯಿಂಟ್ ಅಂದರೆ ಮೀಡಿಯನನ್ನು ಜಾಯಿನ್ ಮಾಡೋದು ನೆಕ್ಸ್ಟು ಸಿ ಎ ಬಿ ಲೈನ್ನ ಮೀಡಿಯನ್ ಮೀಡಿಯನ್ನ ಜಾಯಿನ್ ಮಾಡ್ತೀವಲ್ಲ ಹೀಗೆ ಈ ಮೀಡಿಯನ್ಸ್ ಮೀಟ್ ಆಗುವಂಥ ಈ ಒಂದು ಸೆಂಟ್ರ್ ಪಾಯಿಂಟಿಗೆ ನಾವು ಸೆಂಟ್ರಾಯ್ಡ್ ಅಂತ ಹೇಳ್ತೀವಿ ಹಾಗಿದ್ರೆ ಪಿ ಕ್ಯೂ ಆರ್ ಇವು ಏನು ಮೀಡಿಯನ್ಸ್ ಆಫ್ ಎ ಟ್ರಯಾಂಗಲ್ಸ್ ಇವೇನು ಟ್ರಯಾಂಗಲ್ ಎ ಬಿ ಸೈಡು ಬಿ ಸಿ ಆ್ಯಂಡ್ ಎ ಸಿ ಸೈಡ್ಸ್ ಮೀಡಿಯನ್ಸ್ ಈ ಮೀಡಿಯನ್ಸು ಈ ಒಂದು ಪಾಯಿಂಟಲ್ಲಿ
मीट आदरे इंटरसेक्ट आगिरुवंत ई पॉइंट नावु एनु तिरुत्तीवि सेंट्रॉयड अंत हेळ्तीवि आगिद्रे एपी एंड एपी इदु बीक्यू एंड सीआर इवेल्ल एनागिरुत्ते इवु मीडियन्स मीडियन्स मीट आगतवल्ल ई ओंदु पॉइंट नावु एनु अंत हेळ्तीवि सेंट्रॉयड अंत हेळ्तीवि नेक्स्ट आर्थोसेंटर आर्थोसेंटर अंद्रे एनु ಹಾಗಿದ್ರೆ ಒಂದು ಟ್ರ್ಯಾಂಗಲ್ ಎ ಬಿ ಸಿ ಈ ಒಂದು ಟ್ರ್ಯಾಂಗಲ್ ಎ ಬಿ ಸಿಯಲ್ಲಿ ಇದು ಇಕ್ವಿಲ್ಯಾಟ್ರಲ್ ಟ್ರ್ಯಾಂಗಲ್ ನಾ ತ್ರೀ ಸೈಡ್ಸ್ ಈಕ್ವಲ್ ಅಂತ ಹೇಳ್ತೀನಿ ಆರ್ಥೋ ಸೆಂಟರು ಇಕ್ವಿಲ್ಯಾಟ್ರಲ್ ಟ್ರ್ಯಾಂಗಲು ಐಸೋಸ್ಲೆಸ್ ಟ್ರ್ಯಾಂಗಲು ರೈಟ್ ಆ್ಯಂಗಲ್ ಟ್ರ್ಯಾಂಗಲಲ್ಲಿ ಸ್ಕೆಲನ್ ಟ್ರ್ಯಾಂಗಲಲ್ಲಿ ಬೇರೆ ಬೇರೆ ಸ್ಥಾನದಲ್ಲಿ ಇರುತ್ತೆ ಹಾಗಿದ್ರೆ ಆರ್ಥೋ ಸೆಂಟರ್ ಇನ್ ಇಲ್ಲಿ ಏನಾಗಿರುತ್ತೆ ಅಂದರೆ ಪರ್ಪೆಂಡಿಕ್ಯುಲರ್ಸ್ ಅಂತ ಹೇಳ್ತೀವಿ ಪರ್ಪೆಂಡಿಕ್ಯುಲರ್ ಇಲ್ಲಿ ಆಗಲೇ ಹೇಳಿದ್ದು ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ಹೇಳಿದ್ದೀನಿ ಇಲ್ಲಿ ಓನ್ಲಿ ಪರ್ಪೆಂಡಿಕ್ಯುಲರ್ ಅಂತ ಹೇಳಕತ್ತಿದ್ದೀನಿ ಹಾಗಿದ್ರೆ ಎ ಬಿಗೆ ಎ ಬಿ ಎ ಪಾಯಿಂಟಿಂದ ಬಿ ಸಿ ಲೈನ್ಗೆ ಒಂದು ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡ್ತೀನಿ ನೆಕ್ಸ್ಟು ಬಿ ಒಂದು ಎಂಗಲಿಂದ ಎ ಸಿ ಲೈನ್ಗೆ ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡ್ತೀನಿ ನೆಕ್ಸ್ಟು ಸಿ ಎಂಗಲಿಂದ ಇಲ್ಲೊಂದು ಪರ್ಪೆಂಡಿಕ್ಯುಲರ್ನ ಎ ಬಿ ಲೈನ್ಗೆ ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡ್ತೀನಿ ಎಕ್ಸ್ ವೈ ಆ್ಯಂಡ್ ಝಡ್ ಇಲ್ಲಿ ಎ ಎಕ್ಸ್ ಈಸ್ ಪರ್ಪೆಂಡಿಕ್ಯುಲರ್ ಟು ಬಿ ಸಿ ಬಿ ವೈ ಈಸ್ ಪರ್ಪೆಂಡಿಕ್ಯುಲರ್ ಟು ಎ ಸಿ ಆ್ಯಂಡ್ ಸಿ ಝಡ್ ಈಸ್ ಪರ್ಪೆಂಡಿಕ್ಯುಲರ್ ಟು ಎ ಬಿ ಅಂತ ಈ ಪರ್ಪೆಂಡಿಕ್ಯುಲರ್ಸ್ ಮೀಟ್ ಆಗ್ತಾವಲ್ಲ ಈ ಒಂದು ಪಾಯಿಂಟಿಗೆ ನಾವು ಆರ್ಥೋಸೆಂಟರ್ ಅಂತ ಹೇಳ್ತೀವಿ ಇದಕ್ಕೆ ಅಲ್ಟಿಟ್ಯೂಡ್ಸ್ ಅಂತ ಹೇಳ್ತೀವಿ ಪರ್ಪೆಂಡಿಕ್ಯುಲರ್ಸ್ ಅಂದರೆ ಒಂದೇ ಅಲ್ಟಿಟ್ಯೂಡ್ಸ್ ಹೈಟ್ ಆಫ್ ದ ಟ್ರ್ಯಾಂಗಲ್ ಇದು ಏನು ಅಲ್ಟಿಟ್ಯೂಡ್ಸ್ ಮೀಟ್ ಆಗುವಂಥ ಈ ಒಂದು ಪಾಯಿಂಟಿಗೆ ನಾವು ಆರ್ಥೋಸೆಂಟರ್ ಅಂತ ಹೇಳ್ತೀವಿ ಇದೇನಾದರೂ ರೈಟ್ ಆ್ಯಂಗಲ್ ಟ್ರ್ಯಾಂಗಲ್ ಆಗಿದ್ದರೆ ಆರ್ ಇಲ್ಲೇನು ಸ್ಕೆಲನ್ ಟ್ರ್ಯಾಂಗಲ್ ಆಗಿದ್ದರೆ ವಿಶಾಲ ಕೋನ ತ್ರಿಭುಜ ಇದ್ದರೆ ಈ ಆರ್ಥೋ ಸೆಂಟರ್ ಏನಾಗಿರುತ್ತೆ ತ್ರಿಭುಜದ ಹೊರಗಡೆ ಬರುತ್ತೆ ಇದಕ್ಕೆ ಪರ್ಪೆಂಡಿಕ್ಯುಲರ್ ಡ್ರಾ ಮಾಡ್ತೀವಿ ಈಗ ಎ ಬಿ ಎ ಬಿ ಸಿ ಈ ಒಂದು ಟ್ರ್ಯಾಂಗಲ್ಗೆ ಬಿ ಸಿ ಲೈನ್ಗೆ ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡ್ತೀನಿ ಪರ್ಪೆಂಡಿಕ್ಯುಲರ್ ಡ್ರಾ ಮಾಡಿದರೆ ನೆಕ್ಸ್ಟು ಎ ಬಿ ಎ ಸಿ ಲೈನ್ಗೂ ಒಂದು ಪರ್ಪೆಂಡಿಕ್ಯುಲರ್ನ ಡ್ರಾ ಮಾಡ್ತೀನಿ ನೆಕ್ಸ್ಟ್ ಎ ಬಿ ಲೈನ್ಗೆ ಒಂದು ಪರ್ಪೆಂಡಿಕ್ಯುಲರ್ ಡ್ರಾ ಮಾಡ್ತೀನಿ ಹೀಗೆ ಮೀಟ್ ಆಗಿರುವಂಥ ಈ ಪಾಯಿಂಟಿಗೆ ನಾವು ಆರ್ಥೋ ಸೆಂಟರ್ ಅಂತ ಹೇಳ್ತೀವಿ ಹಾಗಿದ್ರೆ ಆರ್ಥೋ ಸೆಂಟರು ಇಕ್ವಿಲ್ಯಾಟ್ರಲ್ ಟ್ರ್ಯಾಂಗಲ್ ಮತ್ತು ಸ್ಕೆಲನ್ ಟ್ರ್ಯಾಂಗಲ್ ವಿಶಾಲ ಕೋನ ತ್ರಿಭುಜದಲ್ಲಿ ಮತ್ತು ಲಂಬ ಕೋನ ತ್ರಿಭುಜದಲ್ಲಿ ಬೇರೆ ಬೇರೆ ಸ್ಥಾನದಲ್ಲಿ ಇರ್ತೈತಿ ಹಾಗಿದ್ರೆ ಇಕ್ವಿಲ್ಯಾಟ್ರಲ್ ಟ್ರ್ಯಾಂಗಲಲ್ಲಿ ತ್ರಿಭುಜದ ಒಳಗಡೆ ಬರುತ್ತೆ ಇದು ವಿಶಾಲ ಕೋನ ತ್ರಿಭುಜದಲ್ಲಿ ತ್ರಿಭುಜದ ಹೊರಗಡೆ ಇರುತ್ತೆ ಆರ್ಥೋ ಸೆಂಟರ್ ಹಾಗಿದ್ರೆ ಇವೆಲ್ಲದಕ್ಕೂ ಇನ್ ಸೆಂಟರ್ ಸರ್ಕಮ್ ಸೆಂಟರ್ ಸೆಂಟ್ರಾಯ್ಡ್ ಆ್ಯಂಡ್ ಆರ್ಥೋ ಸೆಂಟರ್ ಇದು ವೆರಿ ಇಂಪಾರ್ಟೆಂಟ್ ಇದು ಇದರ ಮೀನಿಂಗ್ ಗೊತ್ತಿರಬೇಕು ಇನ್ ಸೆಂಟರ್ ಸರ್ಕಮ್ ಸೆಂಟರ್ ಯಾವುದಕ್ಕೆ ಇಲ್ಲಿ ಇನ್ ಸೆಂಟರ್ ಅಂದರೆ ಎಂಗಲ್ ಬೈಸೆಕ್ಟರ್ ಇದು ಪರ್ಪೆಂಡಿಕ್ಯುಲರ್ ಬೈಸೆಕ್ಟರ್ ಅಂತ ಹೇಳ್ತೀವಿ ಸೆಂಟ್ರಾಯ್ಡ್ಗೆ ಮೀಡಿಯನ್ಸ್ ಎಲ್ಲಿ ಮೀಟ್ ಆಗ್ತಾವಲ್ಲ ಅದಕ್ಕೆ ಸೆಂಟ್ರಾಯ್ಡ್ ಅಂತ ಹೇಳ್ತೀವಿ ನೆಕ್ಸ್ಟು ಪರ್ಪೆಂಡಿಕ್ಯುಲರ್ಸ್ ಆರ್ ಆಲ್ಟಿಟ್ಯೂಡ್ಸ್ ಮೀಟ್ ಆಗುವಂಥ ಒಂದು ಪಾಯಿಂಟಿಗೆ ನಾವು ಏನಂತ ಹೇಳ್ತೀವಿ ಆರ್ಥೋ ಸೆಂಟರ್ ಅಂತ ಹೇಳ್ತೀವಿ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು